ಚೆಲುವೆ ಸೇರೆನ್ನ ಒಲವೇ ಯುಗ ಒಂದು ಸ್ಥಳವಾಗಿದೆ. ಹಾಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ, ಮೈ ಮನಸ್ಸು ಒಂದಾಗಿದೆ. ಚೆಲುವೆ ಸೇರೆನ್ನ ಒಲವೇ ಯುಗ ಒಂದು ಸ್ಥಳವಾಗಿದೆ. ಹಾಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ, ಮೈ ಮನಸ್ಸು ಒಂದಾಗಿದೆ. ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ. ಹಿಂದೇಕೆ ಈ ರೂಪು ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ. ಈ ರಾತ್ರಿ ನಮ್ಮ ಹೊಸವಾಗಿದೆ, ಈ ರಾತ್ರಿ ನಮ್ಮ ಹೊಸವಾಗಿದೆ. ಬೆರೆಯೋಣ ಬಾರೆ ಮಧು ಮಂಚಕ್ಕೆ ಪದ್ಮ, ಬೆರೆಯೋಣ ಬಾರೆ ಮಧು ಮಂಚಕ್ಕೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಯುಗ ಒಂದು ಸ್ಥಳವಾಗಿದೆ. ಹಾಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ, ಮೈ ಮನಸ್ಸು ಒಂದಾಗಿದೆ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುಕ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ. ಬೇರ್ಯಾವ ನೋಟವ ನಾ ನೋಡಲಿ, ಬೇರ್ಯಾವ ನೋಟವ ನಾ ನೋಡಲಿ. ನಿನ್ನಂದವನ್ನೇ ಕಣ್ತುಂಬುತ್ತಾ ಪದ್ಮ, ನಿನ್ನಂದವನ್ನೇ ಕಣ್ತುಂಬುತ್ತಾ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಯುಗ ಒಂದು ಸ್ಥಳವಾಗಿದೆ. ಹಾಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ, ಮೈ ಮನಸ್ಸು ಒಂದಾಗಿದೆ, ಮೈ ಮನಸ್ಸು ಒಂದಾಗಿದೆ. ಹಾಯತಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಅವಿತುಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ಬಹುಸುಂದರಿಯರಾದ ನಿನ್ನಂತಹ ಸುಪುತ್ರಿಯರನ್ನು ಆ ಜಗದೀಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ಹಾಹಾ ನೀನಲ್ಲವೇ ಗಂಧರ್ವರಾಣಿ. ಆತ್ಮದೇವ ಗಂಧರ್ವ ರೂಪಿನ ಹೆಸರ ಅಂತವರು ಆ ಕೋಗಿಲೆ ಶಬ್ದನು ಗ್ರಹಣ ಮಾಡಿ ಬ್ರಹ್ಮದೇವನು ಒಂದು ಚಲುವಾದ ಶರೀರವನ್ನು ಸೃಷ್ಟಿಸಿದನೋ ಏನು ಎಂಬಂತೆ ಈ ನಿಮ್ಮ ಶರೀರದಲ್ಲಿ ನಾದ ಕಾಂತಿಯು ಕೇಳಿ ಬರ್ತಿದೆ. ಅದರಲ್ಲಿ ದಕ್ಷತೆಯರಾದ ನಮ್ಮೆಲ್ಲರ ಕಲ್ಯಾಣವಾದ ಮೇಲೆ ಆ ಚಂದ್ರದೇವನು ಇನ್ನುಳಿದ ಸಹೋದರರ ಕರೆಸಿ ರೋಹಿಣಿಯೊಬ್ಬಳನ್ನೇ ಅತಿ ಪ್ರೀತಿಯಿಂದ ಕಾಡುತ್ತಿರದಂತೆ. ಇದು ನಿಜವೇ ಸ್ವಾಮಿ? ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣೆ ಚಂದ್ರಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ
ಆ ನಿನ್ನ ಸಹೋದರಿಯ ಕಂಬನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಎರಿಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವು ನಾನು ಬಲ್ಲೆ. ಪತಿಯ ಪ್ರೇಮಿಲ್ಲದ ಮಾನವರಿಗೆ ಜಗತ್ತಿನ ಬೆಲೆ ಇಲ್ಲ. ಅಂತಹ ಪತಿಯ ಮನೆಯಲ್ಲಿ ವಾಸ ಮಾಡುವ ಮಾನವ ಬಾಳು ಆಗಲು ಆಯಸಕ್ಕೆ ಸುಲಕದ ಉಲಕದಂತೆಯೂ ಸೂರ್ಯ ರಶ್ಮಿಗಳಿಗೆ ಕನ್ನಡಿಸಿದ ಕಪೋಲದಂತೆಯೂ ಅನಂತ ಕಷ್ಟಗಳಿಗೆ ಗುರಿಯಾಗುವರು. ಅವರ ಶೃಂಗಾರ ವಿಳಾಸವೆಲ್ಲವೂ ದೇವರೆಲ್ಲ ಗುರಿಯಂತೆ, ಕಮಲವೆಲ್ಲದ ಕೊಳದಂತೆ, ಶಿವಭಕ್ತರ ಜೀವಿಗಳಂತೆ ನಿರರ್ಥಕವಾಗಿರು. ಪದ್ಮದೇವಿ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ? ಆ ನಿನ್ನ ಸಹೋದರಿಯ ಅಭಾಗ್ಯಕ್ಕೆ ಅದೆಲ್ಲ ಅವರವರ ಪೂರ್ವದ ಕರ್ಮದ ವಿಶೇಷ ವಿಧಿಯಾಗಿರುವುದು. ಪ್ರಾಣೇಶ್ವರ, ಇದಕ್ಕೆಲ್ಲ ಆ ನನ್ನ ಸಹೋದರಿಯಾದ ರೋಹಿಣಿಯೇ ಕಾರಣ. ಅವಳಿಗೆಲ್ಲ ರಕ್ತ ಸಂಬಂಧ. ಅವಳು ನಮ್ಮ ಸಹೋದರಿಯಾಗಿದ್ರೆ ನಮ್ಮ ಕಷ್ಟಗಳನ್ನು ಕೇಳುತ್ತಿದ್ದಳಲ್ಲ ಸ್ವಾಮಿ. ಬಾಬಾರೇ ಲಲಿತಾಂಗಿ ಅನುರಾಗ ತೋರುಬಾ. ಬಾಬಾರೇ ಲಲಿತಾಂಗಿ ಅನುರಾಗ ತೋರುಬಾ. ಬಾಬಾರೇ ಲಲಿತಾಂಗಿ ಅನುರಾಗ ತೋರುಬಾ. ಕನಕಾಂಗಿ ಬಾರೆ ಅನುರಾಗ ತೋರೆ. ಕನಕಾಂಗಿ ಬಾರೆ ಅನುರಾಗ ತೋರೆ. ಬಾಬಾರೆ ಬಾಬಾರೆ ಸರಸದಲ್ಲಿ. ಪದ್ಮ, ಬಾಬಾರೆ ಬಾಬಾರೆ ಸರಸದಲ್ಲಿ. ಬಾಬಾರೆ ಲಲಿತಾಂಗಿ ಅನುರಾಗ ತೋರುಬಾ. ಸರಸ ಶೃಂಗಾರಿ ಸಂತಸದಿ. ಸರಸ ಶೃಂಗಾರಿ ಸಂತಸದಿ ಆಡಿ ಪಾಡುವೆ ಜೊತೆಗೂಡಿ. ಸರಸ ಶೃಂಗಾರಿ ಸಂತಸದಿ ಆಡಿ ಪಾಡುವೆ ಜೊತೆಗೂಡಿ. ಕನಕಾಂಗಿ ಬಾರೆ ಅನುರಾಗ ತೋರೆ. ಕನಕಾಂಗಿ ಬಾರೆ ಅನುರಾಗ ತೋರೆ. ಬಾಬಾರೆ ಬಾಬಾರೆ ಸರಸದಲ್ಲಿ. ಬಾಬಾರೆ ಬಾಬಾರೆ ಸರಸದಲ್ಲಿ. ಬಾಬಾರೆ ಲಲಿತಾಂಗಿ ಅನುರಾಗ ತೋರುಬಾ. ಕೋಗಿಲೆಯಂತೆ ಕೂಗುತ್ತಿಯೇ ಮನವು ಸುಖವನ್ನು ಬಯಸುತ್ತಿದೆ. ಕೋಗಿಲೆಯಂತೆ ಕೂಗುತ್ತಿಯೇ ಮನವು ಸುಖವನ್ನು ಬಯಸುತ್ತಿದೆ. ಕನಕಾಂಗಿ ಬಾರೆ ಅನುರಾಗ ತೋರೆ. ಕನಕಾಂಗಿ ಬಾರೆ ಅನುರಾಗ ತೋರೆ. ಬಾಬಾರೆ ಬಾಬಾರೆ ಸರಸದಲ್ಲಿ. ಬಾಬಾರೆ ಬಾಬಾರೆ ಸರಸದಲ್ಲಿ. ಬಾಬಾರೆ ಲಲಿತಾಂಗಿ ಅನುರಾಗ ತೋರುಬಾ. ಕನಕಾಂಗಿ ಬಾರೆ ಅನುರಾಗ ತೋರೆ.
ಕನಕಾಂಗಿ ಬಾರೆ ಅನುರಾಗ ತೋರೆ ಬಾಬಾರೆ ಬಾಬಾರೆ ಸರಸದಲ್ಲಿ. ಅಲ್ಲ ಗಳಿಯಬೇಡ ರೋಹಿಣಿಯನ್ನು ಪದ್ಮ, ಅವಳಲ್ಲ ನಿನ್ನ ಸಹೋದರರ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದಳ ಸಹೋದರಿ. ಅದನ್ನು ಬಲೆ ಪ್ರಿಯ, ಸ್ತ್ರೀಯರನ್ನು ಕಂಡ ಪುರುಷರು ಹಿಗ್ಗುವರು, ಮರುಕ್ಷಣದಲ್ಲಿ ವಿಹೀನರಾಗುವರು. ಅಲ್ಲದೆ ತನ್ನನ್ನು ನೋಡಿ ಸ್ತ್ರೀಯು ತನ್ನನ್ನೇ ಕಾಂಸಳೆಂಬ ಮೂಢನಂಬಿಕೆಯು ಪುರುಷರಿಗುಂಟು. ಅಂತಹ ಪುರುಷನ್ನು ಕೈರಿದ ಸತಿಯು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮೇಲೆ ಭಯಂಕರವಾದ ಗುಹೆಯಲ್ಲಿ ವಾಸ ಮಾಡುತ್ತದೆ. ಪ್ರಾಣೇಶ್ವರ, ಮನಮರಕವನ್ನು ಬಿಡುದೇವಿ. ಇಂತಹ ನಮ್ಮಿಬ್ಬರ ಪ್ರೇಮ ವಿಲಾಸದಲ್ಲಿ ವೃತ ಮನಸ್ಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಬಿಸಿಲಿನ ಜ್ವಾಲೆಯು ಉರಿಯುತ್ತಿದ್ದರೂ ಆ ವನ ಮಧ್ಯದ ಕೊಳದಲ್ಲಿ 2 ರಾಜಹಂಸಗಳು ಹೇಗೆ ಸಂತೋಷದಿಂದ ನಲಿದಾಡುತ್ತಿರುವ. ಬಾ, ನಾವಿಬ್ಬರು ವನ ಮಧ್ಯದಲ್ಲಿ ಅಂತೆಯೇ ವಿಹರಿಸೋಣ. ಹಾಗೆ ಇರಲಿ ಪ್ರಾಣೇಶ್ವರ. ಪದ್ಮ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲಿ ನಿನ್ನೆ ನಗುವಲ್ಲಿ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಸಪ್ತ ಸ್ವರದ ಧ್ವನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ಸಪ್ತ ಸ್ವರದ ಧ್ವನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಬಾಬಾರೆ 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 ಬಾರೆ ನನ್ನವಳೆ. ಪ್ರಾಣೇಶ್ವರ, ಪದ್ಮ, ಸ್ವಾಮಿ, ಪದ್ಮ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಗಮ ಎನ್ನುತ್ತಿವೆ ಗಮತಗಳು ನಲ್ಲೇ ನಿನ್ನ ನಡೆಯೊಳಗೆ. ಗಮ ಗಮ ಎನ್ನುತ್ತಿವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ. ನಲಿದಿದೆ ಶ್ರುತಿಲ
ಸ್ತುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ನಲಿದಿದೆ ಸ್ತುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ಬಾಬಾರೇ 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 ಬಾರೇ ನನ್ನವಳೆ ಪದ್ಮ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲ ನಿನ್ನೆ ನಗುವಲ್ಲೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ ಮೂಲೋಕ ಸುಂದರಿಯೇ ಮೂಲೋಕ ಸುಂದರಿಯೇ ರೋಹಿಣ
ಎಲ್ಲಿ ರೋಹಿಣ? ಇಲ್ಲಿ ನೋಡಿ ಪ್ರಿಯ. ಇಲ್ಲಿ ಹಾಗೆ ನೋಡ್ತೀರಿ ಚಂದ್ರಮಾ ಚಂದ್ರಮಾ ರೋಹಿಣ ಚಂದ್ರಮಾ ರೋಹಿಣ ಚಂದ್ರಮಾ. ರೋಹಿಣ ರೋಹಿಣ ಪ್ರಿಯ ರೋಹಿಣ ನೀ ಎಲ್ಲಿರುವೆ? ನಿನಗಾಗಿ ನಾ ಕಾದಿರುವೆ. ಮಂದಾಸ ಬೀರುವ ಚಂದಿರ ವದನೆ ಚಂದ್ರಲಾಸ್ಯ ಎಲ್ಲಿರುವೆ? ನೀ ಬರದೆ ಜಗಮನೆ ಆ ಬಾರೆ ಬಾರೋಣ ಸೌಂದರ್ಯ ಸೌಂದರ್ಯ ಬಾರೆ ಬಾರೋಣ ಸೌಂದರ್ಯ ಸೌಂದರ್ಯ ನನ್ನ ಲೋಕದಲ್ಲಿ ಒಲವಿನ ಪರಿಮಳ ಚಲ್ಲಿ ಕಮನ ಹೃದಯದಲ್ಲಿ ಸ್ಥಿರವಾಗಿ ನೀನಿಲ್ಲು ಪ್ರೇಮವ ಉಳಿಸು ವಿವರವದೆ ಬಾ ಪ್ರೀತಿಸು. ಚಂದ್ರಮಾ ಪ್ರಿಯ ಬಾರೆ ಬಾರೆ ಭಾಷಣೆಯೇ ನಲಿದು ಒಲಿದು ಬಾರೆ ಚಲುವ ಚಂದ್ರಿಕೆಯ ಕಾವ್ಯ ಕಣ್ಣಿಗೆ ನನ್ನ ಮನವ ಸೇರೆ ಮನದ ಮೋಹಿನಿ ಮಧುರ ಭಾಷಣೆಯೇ ನಲಿದು ಒಲಿದು ಬಾರೆ ಚಲುವ ಚಂದ್ರಿಕೆಯ ಕಾವ್ಯ ಕಣ್ಣಿಗೆ ನನ್ನ ಮನವ ಸೇರೆ ಎಲ್ಲಿ ನೀನಿರುವೆ ಅಲ್ಲಿ ನಾನಿರುವೆ ಸತ್ಯ ತಿಳಿದೇನೋ ನನ್ನ ಗಾಸೆಯನ್ನು ಕಂಡ ಭಾಷೆ ಸತ್ಯ ತಿಳಿಯ ನೀನು ಓ ಬಾ ಪ್ರೇಮ ಜ್ಯೋತಿಯೇ ಓ ಬಾ ರೂಪ ರಾಶಿಯೇ ಓ ಬಾ ಪ್ರೇಮ ಜ್ಯೋತಿಯೇ ಓ ಬಾ ರೂಪ ರಾಶಿಯೇ ಉಳಿಯಲಾರೆ
ಬಾರೋಹಿಣ ಸೌಂದರ್ಯ ಸೌದಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚಲ್ಲಿ ತಮನ ಹೃದಯದಲ್ಲಿ ಸ್ಥಿರವಾಗಿ ನೀನಿಲ್ಲು ಪ್ರೇಮವ ಉಳಿಸು ವಿವರವ ತಣಿಸು ಬಾ ಪ್ರೀತಿಸು ರೋಹಿಣ ಚಂದ್ರಮ ಪ್ರಿಯ ಬಾರೆ ಬಾರೋಹಿಣ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಯೊಳು ನಿಶೆ ತರುವ ಅಮೃತಧಾರೆ ರೋಹಿಣ ಪ್ರಿಯೇ ರೋಹಿಣ ಚಂದ್ರನ ಮನ ಗೆದ್ದ ಚಂದದ ತಾರೆ ನಗೆಯೊಳು ನಿಶೆ ತರುವ ಅಮೃತಧಾರೆ ನೀರೆ ಗಂಭೀರ ರಸಕಾವ್ಯಧಾರೆ ನೀರೆ ಗಂಭೀರ ರಸಕಾವ್ಯಧಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಯಾ ಬಾರೆ ಬಾರೋಹಿಣ ಸೌಂದರ್ಯ ಸೌದಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚಲ್ಲೆ ತಮನ ಹೃದಯದಲ್ಲಿ ಸ್ಥಿರವಾಗಿ ನೀನೆಲ್ಲು ಪ್ರೇಮವ ಉಳಿಸು ವಿವರವ ತಣಿಸು ಬಾ ಪ್ರೀತಿಸು ಚಂದ್ರಮ ಪ್ರಿಯ ಬಾರೆ ಬಾರೋಹಿಣ ಪ್ರಿಯ ಬಾರೆ ಬಾರೋಹಿಣ ಪ್ರಿಯ ಬಾರೆ ಬಾರೋಹಿಣ ಪ್ರೇಮದೇವಿ ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಒಕ್ಕಿ ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದ ಆ ನಿನ್ನ ಗಾನ ಅದ್ಯಾವ ಗಾನ ನೀ ಆಡಿದ ಗಾನ ರೋಹಿಣ ಪ್ರೇಮದೇವ ಅದಾವಳು ಗಾನದೇವಿಯು ಕಣ್ಣಿನಲ್ಲಿ ದಿಟ್ಟಾಗಿ ಕಾಣಲು ಮೈ ಮರೆತು ಪಾಡಿದೆನು ಆ ನೀ ಹೇಳಿದ ಗಾನ ದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವಿಯಂತೆ ಕಾಣಿಸಿಕೊಂಡಳು ಅದ್ಯಾವ ಅಸಂಬಂಧವೋ ಸಂಭ್ರಮವೋ ನಾ ಕಾಣೆ ದೇವಿ ಸಂಬಂಧವೋ ಅಸಂಬಂಧವೋ ಈ ಚಂದ್ರಲೋಕದ ಗತಿ ಏನು ದೇವ ಇಲ್ಲ ಇಲ್ಲ ಈ ಕಲಾ ರಸಿಕನಾದ ಈ ಕಲಾ ಚಂದ್ರಮುನಿಗೆ ಅಸಂಬಂಧವಿಲ್ಲ ಹಾಗೆನ ಬೇಡಿ ಚಂದ್ರಮ ನನಗೊಂದು ಅಪಶಕನವುಂಟು ಅಪಶಕುನ ಯಾರಿಂದ ಪ್ರೇಮ ದೇವಿ ಅಪಶಕುನ ನನ್ನ ನನ್ನ ಪ್ರೇಮವು ವಜ್ರ ಬಂಧವು ನನ್ನ ತೋಳಿನಲ್ಲಿ ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ ಶುಭ ಅಶುಭಗಳು ತಾವಾಗಿ ಒದಗುವ ಕಾಲವನ್ನು ನಿರ್ಧರಿಸಲಾಗದು ನನಗಾಗಿ ಭಯವಿಲ್ಲ ಈ ನನ್ನ ಪತಿಗಾಗಿ ಮನನೋಯುತ್ತಿರುವುದು ಶಾಂತಳಾಗು ರೋಹಿಣ ಶಾಂತಳಾಗು ಶಾಂತತೆಯಿಂದ ಬೇಡುವೆನು ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ಚಂದ್ರಲೋಕಕ್ಕೆ ನೀನು ರಾಣಿಯಾದೆ ಅಲ್ಲದೆ ಹೇಳುವೆನೋ ಹೇಳು ಕರ ಚಲುವೆ ದಕ್ಷ ಸುತನಿ
ದಕ್ಷ ಲೋಕದಲ್ಲಿ ಸುರಪತಿಯ ಮಧ್ಯಾಹ್ನಯಂಕೆ ಸುರಪತಿಯ ಮಧ್ಯಾಹ್ನಯಂಕೆ ವರ ಗಗನ ರಾಣಿ ನೀನೆಂದು ವರವನಿಟ್ಟೆನ ರಮಣಿ ಪತಿಯ ಪ್ರೇಮರಸವೆಂಬ ಪ್ರಯಾಗದಲ್ಲಿ ಮುಳುಗಿದ ಈ ರೋಹಿಣಿಯು ಖಗೋಳ ಮಂಡದ ನಕ್ಷತ್ರಗಳಿಗೆ ರಾಣಿಯಾಗಿ ಮೆರೆಯುತ್ತಿರುವಳು. ಹೌದು, ನೀನಾದೇ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾದ ದಿನ ನರಕಗಳಲ್ಲಿ ನರಳುತ್ತಿರುವ ಆ ಪಾಪಾತ್ಮಕರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಗುರು ಬೋಧನೆಯಂತೆ ಜೀವಭಾವ ಧನುಬಂಧದ ಕತ್ತಲೆಯಲ್ಲಿ ಬೆಳಕನ್ನು ಉಂಟು ಮಾಡಲು ಆ ಗಗನ ಮಾರ್ಗದಲ್ಲಿ ನನ್ನನ್ನು ಹಿಂಬಾಲಿಸು. ಚಂದ್ರಮ, ನನ್ನ ಇನ್ನುಳಿದ ಸಹೋದರರ ಗತಿ? ಅವರ ವಿಚಾರ ನಿನಗೇಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನ ಒಡ ಹುಟ್ಟಿದ ಸಹೋದರರಿಗೇಕೆ ನನ್ನಂತೆಯೇ ನಿಮ್ಮ ಸನ್ನಿಧಿಯಲ್ಲಿ ನಿವಾಸವಿಲ್ಲ? ಅವರಿಗೂ ಸಮಾನ ಧರ್ಮದಲ್ಲಿಡಬೇಕಲ್ಲವೇ? ಅವರ ಚಿಂತೆಯನ್ನು ಬಿಡು ರೋಹಿಣ. ಇಂಥ ಸಂತೋಷದ ಸಂಭ್ರಮದಲ್ಲಿ ನಾವಿಬ್ಬರು ಕೂಡಿ ಆಡೋಣ ಬಾ. ಹಾಗೆ ಆಗಲಿ ಪ್ರಿಯ. ಅರ್ಪಣೆ ನಿನಗೆ ಅರ್ಪಣೆ. ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ರಾಧನೆ ದೀಪ ಜೊತೆಯಾಗಿ ಬೆಳಗಿ ಮೆರೆವಂತ ಕಣ್ಣ ಮಿಂಚು, ಮುತ್ತು ರತ್ನ ಮಳೆಯಾಗಿ ಚೆಲ್ಲಿ ಒಳೆವಂತ ನಗೆಯ ಸಂಚು, ಅರಳೆ ನಿಂತ ಕಮಲದಂತೆ ಪಾದ ಇಡಲು ಹೆಜ್ಜೆ ಹುಲಿಯ ಗೆಜ್ಜೆ ನಾದ.
ಅನುರಾಗದ ಆರಂಭ ಆ ಮನಸ್ಸೇ ಒಂದು ಆಲಯವಾದ ಆಲಯ ದೇವತ ನೀನಾದ ಆಲಯ ದೇವತ ನೀನಾದ ಧೂಪ ದೀಪ ವೇದ ನಾದ ಎಲ್ಲ ಅರ್ಪಣೆ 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 ಈ ಬಾಳ ಆರಾಧನೆ ಅರ್ಪಣೆ ಅರ್ಪಣೆ ಓ ಪ್ರಿಯೇ ಓ ಪ್ರಿಯೇ ಬಾ ಒಡಲಿನಲ್ಲಿ ಕಣವು ನಿನ್ನ ಬಿಂಬ ತುಂಬಿದಾಗ ಒಲವಿನಲ್ಲಿ ಕ್ಷಣ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ ಇದರೆಯಿಂದ ನಯನದಿಂದ ದೂರ ಪಡೆದು ಬಂದೆ ತುಡಿಯ ಜೇನ ಸಾರ ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ ನಾನು ನೀನು ಸೇರಿದರೆ ಅದು ಪ್ರಣಯದ ಶುಭ ಮಿಲನ ಬಾನು ಭೂಮಿ ಸೇರಿದರೆ ಅದು ಪ್ರಣಯದ ಸಮ್ಮಿಲನ ನಾನು ನೀನು ಸೇರಿದರೆ ಅದು ಪ್ರಣಯದ ಶುಭ ಮಿಲನ ಆ ಪ್ರಣಯವೇ ಒಂದು ಗೋಪುರವಾದ ಆ ಗೋಪುರ ಕಳಸವು ನೀನಾದ ಆ ಗೋಪುರ ಕಳಸವು ನೀನಾದ ಹಣ್ಣು ಹೂವು ಹೋಮ ಅವನದೆಲ್ಲ ಅರ್ಪಣೆ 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 ಈ ಬಾಳ ಆರಾಧನೆ ಅರ್ಪಣೆ ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ ದಕ್ಷ ದೇವರಿಗೆ ನಮಸ್ಕರಿಸಿ. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾದ ರಕ್ತ ಖಚಿತವಾದ ರಥದ ಮೇಲೆ ಸಾಸ್ಯರ ವಾಗ್ಯಗಳನ್ನು ಹಿಡಿದು ರಥಸಪ್ತಮಿಯ ಸೂರ್ಯನಂತೆ ನಿಷ್ಕಳಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನಿ ದಕ್ಷ ದೇವ. ನೀ ನೋಡು ಜಾಲಬ್ರಹ್ಮ ನನ್ನ ಜಾಮಾತಿನ ಮಂದಿರವನ್ನು. ಚಂದ್ರದೇವನು ಎಷ್ಟೇ ಆದರೂ ದಕ್ಷಪತಿಯ ಜಾಮಾತನಲ್ಲಿವೆ, ಅವನೇನು ಮಂದಾಮತಿಯೇ? ಚಂದ್ರದೇವ, ನೀನಾದೇ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನೀವು ನನ್ನ ತಂದೆಗೆ ಹಿತೈಷಿಗಳು. ನೀವು ಮತ್ತು ಭೃಗುದೇವರು ಸದಾಕಾಲ ನಮ್ಮ ತಂದೆಯ ಕ್ಷೇಮವನ್ನು ಬಯಸುವವರು. ಜನಕ, ರೋಹಿಣಿಯ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ನಮ್ಮ ಆತಿಥ್ಯವನ್ನು ಕೈಗೊಳ್ಳಬೇಕೆಂದು ನಿಮ್ಮಲ್ಲಿ ಬೇಡವೇನು? ಹೌದು, ರೋಹಿಣಿಯ ನನ್ನ ಮನೋಭಿಲಾಷೆಯನ್ನು ತಿಳಿದು ಮಾತನಾಡಿದಳು. ನನ್ನ ಮನೆಯೇ ರೋಹಿಣ ಮನೆ. ದಕ್ಷದೇವ, ನಿಮ್ಮ ಸುತೆಗಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ
ನಿನ್ನ ಪತ್ನಿಯ ಮೇಲಿರುವ ಪ್ರೇಮವು ಅಪಾರವಾದದ್ದು. ಅರಳಿರುವ ತಾವರೆಯ ಬಂಡನ್ನು ಸವಿಯಲು ಜೈಂಕಾರದಿಂದ ಸಂತರಿಸುವ ಮರಿದುಮೆಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದು ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ. ನೀ ನೋಡು ಜಲಬ್ರಹ್ಮ ನನ್ನ ಜಾಮಾತನ ಮಂದಿರವನ್ನು. ಸುತೆ ರೋಹಿಣ ಈ ಮಾನುನಿ ಈ ಚಂದ್ರರಾಣಿ ಸುತೆ ರೋಹಿಣ ಸುತೆ ರೋಹಿಣ ಈ ಮಾನುನಿ ಈ ಚಂದ್ರರಾಣಿ ಸುತೆ ರೋಹಿಣ ಸುತೆ ಸರ್ವ ಶಾಂತಿ ಸುಖದ ವಿಲಾಸೆ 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 ಸುಖ ಭಾಗ್ಯದ ದಕ್ಷದೇವ ಜಾಲಬ್ರಹ್ಮ ಸುಖೆ ಭಾಗ್ಯದ ಸೌಭಾಗ್ಯನಿ ಸುಖೆ ಭಾಗ್ಯದ ಸೌಭಾಗ್ಯನಿ ಸುತೆ ರೋಹಿಣ ಈ ಮಾನುನಿ ಈ ಚಂದ್ರರಾಣಿ ಸುತೆ ರೋಹಿಣ ಜೊತೆಯಾರ ಲೀಲೆ ಭಾಗ್ಯದ ಸುಶೀಲೆ ದಕ್ಷದೇವ ಜಾಲಬ್ರಹ್ಮ ಜೊತೆಯಾರ ಲೀಲೆ ಭಾಗ್ಯದ ಸುಶೀಲೆ ಜೊತೆಯಾರ ಲೀಲೆ ಭಾಗ್ಯದ ಸುಶೀಲೆ ಈ ಚಂದ್ರಶೀಲೆ ದಕ್ಷದೇವ ಜಾಲಬ್ರಹ್ಮ ಈ ಚಂದ್ರಶೀಲೆ ಸರ್ವ ಭಾಗ್ಯಲೋಲೆ ಈ ಚಂದ್ರಶೀಲೆ ಸರ್ವ ಭಾಗ್ಯಲೋಲೆ ಸುತೆ ರೋಹಿಣ ಈ ಮಾನುನಿ ಈ ಚಂದ್ರರಾಣಿ ಸುತೆ ರೋಹಿಣ ಸುತೆ ರೋಹಿಣ ಸುತೆ ರೋಹಿಣ ದಕ್ಷದೇವ ನಿನ್ನ ಶ್ರುತಿಯಾರ ಕಮಲ ಕರಾಕಮಲ ಸೊಂಕಿನಲ್ಲಿ ಧನ್ಯನಾದನು ಈ ಚಂದ್ರದೇವ. ಚಂದ್ರದೇವ ರೋಹಿಣಿಯಿಂದ ಕೈಗೂಡಿದ ಈ ಮಂದಿರವು ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ನ್ಯಾಯಣೀಯವಾದವು. ಹಿಂದಿನ ದಿವಸ ನಿಮ್ಮೀರ್ವರ ದರ್ಶನವಾದ ದಿವಸವೇ ಶುಭ ದಿವಸ. ಸ್ವಾಮಿ, ನಮ್ಮ ಮನೆಗೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಬರುವೆನು ಚಂದ್ರಮ್ಮ, ಬರುವೆನು, ಅಗತ್ಯವಾಗಿ ಬರುವೆನು. ಚಂದ್ರಮ್ಮ, ಚಂದ್ರಮ್ಮ, ಎಲ್ಲಿಯರು ನನ್ನ ನುಡಿದ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಏನು, ನಿನ್ನ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ಅದು ನನಗೆ ತಿಳಿಯದು. ಏನು, ನಿನ್ನ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು ತಿಳಿಯದು ತಿಳಿಯದು. ಕನಸಿನ ಗೋಪುರ ಚಂದ್ರಮಾ ಚಂದ್ರಮಾ
ಯಾವ ಪರಿಭವವನ್ನು ನೋಡಲು ಬಂದಿದ್ದೀರಾ ಅಪ್ಪಾಜಿ? ಪರಿಭವ ಪರಿಭವ ಪರಿಭವ. ದೇವ ರಾಕ್ಷಸರನ್ನು ಜಯಿಸಲು ಅಸಾಧ್ಯವಾದ ಕಾಲಭೈರವಿಯನ್ನು ನನ್ನ ದಕ್ಷ ಪಟ್ಟಣದಲ್ಲಿ ಬಂಧಿಸಿರುವ ದುರಧೀರನಾದ ದಕ್ಷೇಂದ್ರನಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾಹಸಿರ ಸುಜಾತರನ್ನು ಹೊರಪಡೆದು ದೇವಾನು ದೇವತೆಗಳ ವಿವಾಹ ಮಾಡಿ ಅಜೇನಾಗಿರುವನ ಅಂತಹ ದಕ್ಷ ಜಾತಿಯರಿಗೆ ಪರಿಭವ. ನಾನೇ ನನ್ನ ಸಹೋದರರ ಪರಿಭವಕ್ಕೆ ಕಾರಣರಾದೆನು. ನಿಲ್ಲು ರೋಹಿಣ, ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗ್ಯ ದೈವನಾದ ನಿನ್ನ ಪತಿಯನ್ನು ಕೇಳಿದೆನು. ಹೇ ಚಂದ್ರಮ, ಇವರಾರು ನಿನ್ನ ಮುಂದೆ ರೋಷಿಸುತ್ತಿರುವ ಈ ಬಾಲಕಿಯರು? ಇವರು ನಿಮ್ಮ ಪುತ್ರಿಯರಾದ ರೇವತಿ ಪುಷ್ಪವತಿರಲ್ಲವೇ? ಏನು? ನನ್ನ ಸುಜಾತೆಯರಾದ ರೇವತಿ ಪುಷ್ಪವತಿಯರು ನಿನಗೆ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಅದಾರಿಗೆ ಗೊತ್ತು. ಜ್ಞಾಪಕದಲ್ಲಿಡು ಚಂದ್ರಮ, ನಿನಗೋಸ್ಕರವಾಗಿ ಈ ದಕ್ಷಪತಿ ಅರಸನು ಮಯ ವಿಶ್ವಕರ್ಮರೆಂಬ ಬಡಗಿಯ ಭಿನ್ನಾಣ ಹಸ್ತದಿಂದ ನಿರ್ಮಿಸಿದ್ದನ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ಈ ರೋಹಿಣಿಯೊಂದಿಗೆ ನನ್ನ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ವಹಿಸಿದನಷ್ಟೇ. ಚಂದ್ರಮ, ನನ್ನ ಸುಜಾತಿಯರಿಗೆ ಸಮಾನವಾದ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷಪತಿ ಅರಸನ ಗಾಢವಾದ ಪ್ರತಿಜ್ಞೆ. ಇದನ್ನು ನೀನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆ ಮಾಡಿದ ದ್ರೋಹಿ, ಕುಲವಿಘಾತ, ದಕ್ಷ ಜಾತಿಯರಿಗೆ ಸಂತಾಪವನ್ನೇ ಬೀರಿದ ಭೇದಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ಇದೋ ನಿನ್ನ ಶಿರಭಂಜನೆಯ ಪ್ರಾಯಶ್ಚಿತ್ತ. ಸ್ಥಿರಳಾಗು, ಸ್ತಬ್ಧಳಾಗು, ದಯಮಾಡಿ ಪತಿಯ ಅಪರಾಧವನ್ನು ಕ್ಷಮಿಸು. ಪತಿಯೊಡನೆ ಸ್ಥಿರವಾಗು. ಬೇಡಿ ಅಪ್ಪಾಜಿ, ಪತಿ ಪ್ರೇಮಿ ಆಗಲಿ ವೈರಿ ಆಗಲಿ ಸತಿಗೆ ಪತಿಯೇ ಪರದೈವ. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸಿ ಬಿಡಿ ಅಪ್ಪಾಜಿ. ಅಯ್ಯೋ, ಎಲ್ಲವೂ ನನ್ನ ಪಾಲಿಗೆ ವಿರೋಧವಾಯಿತೆ. ಶಾಂತನಾಗು ದಕ್ಷದೇವ, ಶಾಂತನಾಗು. ನಿನ್ನ ಮುದ್ದು ಮಕ್ಕಳ ಮುಖವನ್ನಾದ್ರೂ ನೋಡಿ ಶಾಂತನಾಗು. ನಿನ್ನ ಮುದ್ದು ಮಕ್ಕಳ ಮುಖವನ್ನಾದ್ರೂ ನೋಡಿ ಶಾಂತನಾಗು. ನಿನ್ನ ಮುದ್ದು ಮಕ್ಕಳ ಇದೊಂದು ಬಾರಿ ಕ್ಷಮಿಸು. ಅವರಿಗೆ ಪತಿದಾನವನ್ನಾದರೂ ಮಾಡು. ಪತಿದಾನ ಯಾರಿಂದ ಯಾರಿಗೆ ಪತಿದಾನ? ಕೊಲ್ಲುವೆನು ಸತಿವಂಚಕ, ನಾನಿನ್ನ ಕೊಲ್ಲುವೆನು ಸತಿವಂಚಕ. ಕೊಲ್ಲುವೆನು ಸತಿವಂಚಕ, ನಾನಿನ್ನ ಕೊಲ್ಲುವೆನು ಸತಿವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡು ಪಾಪಿ, ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡು ಪಾಪಿ, ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿವಂಚಕ, ನಾನಿನ್ನ ಕೊಲ್ಲುವೆನು ಸತಿವಂಚಕ. ಬರಸಿಡಿಲೆ ಬಡಿಯಲಿ, ಕಾರ್ಮೋಡ ಕವಿಯಲಿ. ಬರಸಿಡಿಲೆ ಬಡಿಯಲಿ, ಕಾರ್ಮೋಡ ಕವಿಯಲಿ, ನಾನಿನ್ನ ಬಿಡಲಾರೆನು. ಅಪ್ಪ, ಬರಸಿಡಿಲೆ ಬಡಿಯಲಿ, ಕಾರ್ಮೋಡ ಕವಿಯಲಿ, ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಹರಿಯ ಎದುರಾಗಿ ನಿಂತರು, ಮುಕ್ಕಣ್ಣ ಮುರಹರಿಯ ಎದುರಾಗಿ ನಿಂತರು, ಲೆಕ್ಕಿಸಲು ಈ ದಕ್ಷನು. ಏ ಚಂದ್ರಮ, ಮುಕ್ಕಣ್ಣ ಮುರಹರಿ
ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕರುಪಾಪಿ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕರುಪಾಪಿ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ನಾನಿನ್ನ ಕೊಲ್ಲುವೆನು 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 ಸತಿ ವಂಚಕ. ಅಪ್ಪಾಜಿ, ಬರಸಿಡಿಲೆ ಬಡಿಯಲಿ ಕಾರ್ಮೋಡ ಕವಿಯಲಿ. ಬರಸಿಡಿಲೆ ಬಡಿಯಲಿ ಕಾರ್ಮೋಡ ಕವಿಯಲಿ ನಾನಿನ್ನ ಬಿಡಲಾರೆನು. ಬರಸಿಡಿಲೆ ಬಡಿಯಲಿ ಕಾರ್ಮೋಡ ಕವಿಯಲಿ ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಹರಿಗೆ ಎದುರಾಗಿ ನಿಂತರು. ಮುಕ್ಕಣ್ಣ ಮುರಹರಿಗೆ ಎದುರಾಗಿ ನಿಂತರು. ಲೆಕ್ಕಿಸಲಿ ಈ ದಕ್ಷನ. ಮುಕ್ಕಣ್ಣ ಮುರಹರಿಗೆ ಎದುರಾಗಿ ನಿಂತರು. ಲೆಕ್ಕಿಸಲಿ ಈ ದಕ್ಷನ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಲ್ಪಾಪಿ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ನಾನಿನ್ನ ಕೊಲ್ಲುವೆನು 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 ಸತಿ ವಂಚಕ. ಹೇ ಚಂದ್ರಮ, ವಜ್ರಶಿಲೆಯಂತೆ ಬೇರಿಸಲು ಅಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ಷೋಡಶ ಕಲಾವಿದರೆಂದು ಹೆಸರಾಂತ ನಿನ್ನ ಪ್ರೇಮ ಶರೀರವು ಛೀ ಕೇವಲ ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತೆ. ಪ್ರೇಮವೇ ಪರದೇವೆಂದು ನಂಬಿದ ನಿನ್ನ ಪ್ರೇಮ ಶರೀರವು ಕಳಾಯಿನವಾಗಲಿ, ಕಳಾಯಿನವಾಗಲಿ, ಕಳಾಯಿನವಾಗಲಿ. ರೋಹಿಣಿಯ ಸರಸದ ಪ್ರೇಮ ಅಧಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ರೋಹಿಣಿಯ ಸರಸದ ಪ್ರೇಮ ಅಧಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಎನ್ನ ಸುಖವಾಣಿ ಸುಖವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾ ಪಾಶಗಳೆಲ್ಲವೂ ಮರಿಮರಿಚಿಕ ಜಲದಂತೆ ನಾಶವಾಯಿತೆ. ಬೊಂಬೆಯ ಆಟಕ್ಕೆ ಕುರುಡರು, ಅಂಗಡಿಯ ಬೀದಿಯಲ್ಲಿ ನೆರೆದವರು ನಗುವಂತೆ ನಗುವರ ನನ್ನನ್ನು ನೋಡಿ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣುಗೂಡು ಮಹಾಂತರವಾದ ಇಂದಿನ ದಿವಸ ಮಣ್ಣಿನ ಬೊಂಬೆಯಾದ ಮಣ್ಣಿನ ಬೊಂಬೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ
ತಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧವಳಲಿವ ಹೊಸಿದುಗಳ ಚೀಲ ಆ ಕಳವಳಿಸದಿರು ನವರಂಧ್ರಗಳ ತನುವಿದನೋಡೆ ಕಳವಳಿಸದಿರು ನವರಂಧ್ರಗಳ ತನುವಿದನೋಡೆ ಕಳವಳಿಸದಿರೆ ನವರಂಧ್ರಗಳ ತನುವಿದನ್ನೋಡೆ ಕಳ ಪ್ರೇಮವ ಬಯಸದಿರೆ ನಿನಿ ಶಿವನ ಪಾದಾಬ್ಜವನು ಚಂದ್ರಮಾ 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 ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಅದ್ಯಾವ ದೃಶ್ಯವಾಣಿ! ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ಚಂದ್ರಮಾ ಹೇ ಚಂದ್ರಮಾ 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 ಅವನೇ ಅವನೇ ಆ ಪರಮೇಶ್ವರನು ನನ್ನ ಪರಿಭವವನ್ನು ನೋಡಿ ನಗುತ್ತಿರುವನು. ನಗು ಪರಮೇಶ್ವರ ನಗು. ನಾಗಭೂಷಣನಾದ ನಿನ್ನ ಮೊರೆ ಹೋಗುವೆನು. ಆಗಲಾದರೂ ನಿನಗೆ ದಯ ಬಾರದೆ ಶಂಕರ, ದಯ ಬಾರದೆ. ನಗುತ್ತಿರೆ ಏಕೆ ನಾಗಭೂಷಣನೇ, ನಗುತ್ತಿರೆ ಏಕೆ ನಾಗಭೂಷಣನೇ, ಯನಗಾದಿ ಪರಿಭವವನ್ನು ನೋಡಿ ನನಗಾದಿ ಪರಿಭವವನ್ನು ನೋಡಿ ನಗುತ್ತಿರೆ ಏಕೆ ನಾಗಭೂಷಣನೇ. ಪರಮೇಶ್ವರ ಪತಿಹಿತ ಬಯಸಿದ ಸತಿಯಳ ಪ್ರೇಮವ ಶಂಕರ ಪರಮೇಶ್ವರ ಸತಿಯಳ ಪತಿಯಿತ ಬಯಸಿದ ಸತಿಯಳ ಪ್ರೇಮವ ಸರಸವನರಿಯದೆ ವಿರಹದಿ ದಕ್ಷ ಪತಿ ಸರಸವನರಿಯದೆ ವಿರಹದ ದಕ್ಷ ಪತಿ
ರಸಗಿದ ಪಾಲಿಸು ಪರಮೇಶ ಪತನ ರಸಗಿದ ಪಾಲಿಸು ಪರಮೇಶ ಪಾಲಿಸು ಪರಮೇಶ್ವರ ಪಾಲಿಸು ಪರಮೇಶ್ವರ. ಪ್ರೇಮದ ಜೋಗ
ಒಲವಿನ ತಾರೆಯೇ ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ ಕಾಯಿಸದೆ ನೋಯಿಸದೆ ಬಾರೇ ಬೇಗನೆ ಕಾಯಿಸದೆ ನೋಯಿಸದೆ ಬಾರೇ ಬೇಗನೆ ಓ ಪ್ರಿಯತಮೇ ಓ ಪ್ರಿಯತಮೇ ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ ಒಲವಿನಲಿ ನನ್ನೊಲವಿನಲಿ ಮನವೂ ಕಾದಿದೆ ಒಲವಿನಲಿ ನನ್ನೊಲವಿನಲಿ ಮನವೂ ಕಾದಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ಈ ನಿನ್ನ ಮುಖವು ಹೇಮಂತ ಋತುವಿನ ತಾವರೆಯಂತೆ ಸಪ್ಪಗಿರುವುದಲ್ಲ. ಇಂದೊಂದು ಸ್ವಪ್ನ, ಇಂದೊಂದು ಅಶುಭ ಸೂಚಕ. ಆ ಅಶುಭ ಸೂಚನೆಗಾಗಿ ನಿನ್ನಂತ ವೀರರಮಣಿಯರು ಎಂದೆಂದಿಗೂ ಹಿಂತೆಗೆಯಬಾರದು. ಇಂದಿಗೇಲಿಲ್ಲ, ಅದೊಂದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ ಪದ್ಮ? ತಡೆಗಟ್ಟುವುದು ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆಯುವುದು. ನೆರೆದರ ಕಿರಿಯ ಪತ್ನಿಯರಲ್ಲಿ ಪಾತಕವನ್ನು ಪಡಿಗಟ್ಟುವುದು ಕಷ್ಟವಾ ಚಂದ್ರಮನಿಗೆ? ಅದು ಚಂದ್ರಮನಂತೆ ಚಲಿಸಿ ಬರುತ್ತಿರದ ಮುಂಬೆಳಕು. ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ದೇವರು ಬರುವಿಕೆ ಮುಂಬೆಳಕು. ಆಡು ಆಡು. ಬಾರ ಹಿಂದೆ ಮುಖ್ಯ ಸರ್. ಬಾರೆ ಇಂದು ಮುಖಿ ಎನ್ನೆಯ ಪ್ರಾಣ ಸಖಿ ಬಾರೆ ಪ್ರೇಮ ರಾಗಿಣಿ ಬಾರೆ ಇಂದು ಮುಖಿ ಎನ್ನೆಯ ಪ್ರಾಣ ಸಖಿ ಬಾರೆ ಪ್ರೇಮ ರಾಗಿಣಿ ಸುಗಾರ ಕಲ್ಪನೆಯ ಚಿತ್ತಾರಿಣಿ ಶೃಂಗಾರ ಕಲ್ಪನೆಯ ಚಿತ್ತಾರಿಣಿ ಮಮ ಪ್ರೇಮ ಚೈತನ್ಯನೇ ಬಾರೆ ಇಂದು ಮುಖಿ ಎನ್ನೆಯ ಪ್ರಾಣ ಸಖಿ ಬಾರೆ ಪ್ರೇಮ ರಾಗಿಣಿ ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ಎನ್ನೆಯ ಮನದಲ್ಲಿ ಸ್ಥಿರವಾಗಿ ನಿಂದವಳೆ ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ಎನ್ನೆಯ ಮನದಲ್ಲಿ ಸ್ಥಿರವಾಗಿ ನಿಂದವಳೆ ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಕಾವ್ಯ ಕಥನಗಳ ನಾಟ್ಯ ಗಮಕಗಳು ಒಡತಿ ನೀನಲ್ಲವೇ ಅಂದಗಾತಿ ಓ ಚಂದಗಾತಿ ಒಡತಿ ನೀನಲ್ಲವೇ ಅಂದಗಾತಿ ಓ ಚಂದಗಾತಿ ಬಾರೆ ಇಂದು ಮುಖಿ ಎನ್ನೆಯ ಪ್ರಾಣ ಸಖಿ ಬಾರೆ ಪ್ರೇಮ ರಾಗಿಣಿ
ಸುರಕಿನ್ನರ ಲೋಕ ಕನ್ನೆಗೆ ನಾಚುವ ಸುರಕಿನ್ನರ ಲೋಕ ಕನ್ನೆಗೆ ನಾಚುವ ಬೆಂಗದ ಚೆಲುವೆಲಿ ಬೆನ್ನಾನಗಾತೆ ಸುರಕಿನ್ನರ ಲೋಕ ಕನ್ನೆಗೆ ನಾಚುವ ಬೆಂಗದ ಚೆಲುವೆಲಿ ಬೆನ್ನಾನಗಾತೆ ಕೋಟಿ ತಾರೆಗಳ ಮಿಂಚಿಗು ನೀ ಮಿಗಿಲು ಕೋಟಿ ತಾರೆಗಳ ಮಿಂಚಿಗು ನೀ ಮಿಗಿಲು ರಾಗವಾಗಿ ಬಾರಲಿ ಪ್ರೇಮ ಸುದೆಯಲಿ ನೀ ಪ್ರೇಮ ಸುದೆಯಲಿ ರಾಗವಾಗಿ ಬಾರಲಿ ಪ್ರೇಮ ಸುದೆಯಲಿ ನೀ ಪ್ರೇಮ ಸುದೆಯಲಿ ಬಾರೆ ಎಂದು ಮುಖಿ ಎಣ್ಣೆಯ ಪ್ರಾಣ ಸಖಿ ಬಾರೆ ಪ್ರೇಮರಾಗಿನಿ ಶೃಂಗಾರ ಕಲ್ಪನೆಯ ಚಿತ್ತಾರಿಣಿ ಶೃಂಗಾರ ಕಲ್ಪನೆಯ ಚಿತ್ತಾರಿಣಿ ಮಮ ಪ್ರೇಮ ಚೈತನ್ಯನಿ ಬಾರೆ ಎಂದು ಮುಖಿ ಎಣ್ಣೆಯ ಪ್ರಾಣ ಸಖಿ ಬಾರೆ ಪ್ರೇಮರಾಗಿನಿ ಮಾವನವರಿಗೆ ನಮಸ್ಕಾರ. ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರೋಳೇಕೆ ಮಗಳೇ? ನಿಮ್ಮ ಮಗಳು ಒಂದು ಸ್ವಪ್ನವನ್ನು ಕಂಡಳು. ಹಳಲೇಕೆ? ಅದಕ್ಕೆ ನೈಜ ಭಾವದ ಸುದ್ದಿ. ಸ್ವಪ್ನ ಗಂಧದ ಬೀಡು ಇಂದುವಿನ ಶೀತ ಕಿರಣಗಳಾಯಿತಿ ಎಣ್ಣೆಯ ಶಾಪ. ಅಪ್ಪಾಜಿ ಹಾಗಾದ್ರೆ ಆ ರೋಹಿಣಿ ಗತಿನ ಅಪ್ಪಾಜಿ? ಗತಿಗೆಟ್ಟು ನಿಂತಿರೋಳ ಗಂಡನ ಪಕ್ಕದಲ್ಲಿ. ಪಕ್ಕದಲ್ಲಿಲ್ಲವೇ ಇನ್ನುಳಿದ ತಂಗಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡೂ ಎಡೆಮಾಡಿ ಕಟ್ಟಿ ತಿರಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ ವಸುಂಧರ, ಇಲ್ಲ. ಮೇಲುಗಿರಿ ಕೀಳಾಗಿ ಉರುಳಿದರು, ಸಪ್ತ ಸಾಗರಗಳೇ ಬಾಡಿ ಹೋದರು. ಬ್ರಹ್ಮ ವಿಷ್ಣು ಮಹೇಶ್ವರಾದಿಗಳೇ ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನ ಮಹಾತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ನೀನಿನ್ನು ಕ್ಷೇಮವೇ? ಕ್ಷೇಮ. ದಕ್ಷಪತಿ ಆಶೀರ್ವಾದ ಬಲದಿಂದ ನಾನು ಸುಕ್ಷೇಮ. ಬಾಪು ಮಗಳೇ, ನಾನಿನ್ನು ಹೋಗಿ ಬರಲೇ? ಪಡೆಗಟ್ಟಲಾರೆ ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು. ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ. ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ. ಮನ ಮಂಜರಿ ರಾಜಕುಮಾರಿ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ನಗು
ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ ಮಾತೆ ಅನುರಾಗದ ರಾಗಮಾಲಿಕೆ, ನಿನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ ನಡುವು ಓ ಬಳ್ಳಿಯ ತೋಟವೇನೆ, ನಿನ ನಡುವು ಓ ಬಳ್ಳಿಯ ತೋಟವೇನೆ. ನಿನ ನಡೆಯೇ ಬಿಲ್ಲಾಣದ ಬಿಂಕವೇನೆ. ಸಾರಂಗಕ್ಕೆ ಸಾರಂಗಕ್ಕೆ ನೋಟ ಸಾಲ ಕೊಟ್ಟೇನೆ. ಸಾರಂಗಕ್ಕೆ ನೋಟ ಸಾಲ ಕೊಟ್ಟೇನೆ. ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ದೈವ ತಂದ ವರವೋ ಇದು ಪೂಜೆಯ ಫಲವೋ, ದೈವ ತಂದ ವರವೋ ಇದು ಪೂಜೆಯ ಫಲವೋ. ನನ್ನವಳಾದೆ ಪ್ರಾಣೇಶ್ವರ ಪ್ರಾಣೇಶ್ವರಿ, ಸ್ವಾಮಿ ನನ್ನಲ್ಲಿ ನೂರಾರು ಆಸೆಯ ತಂದೆ. ನನ್ನಲ್ಲಿ ನೂರಾರು ಆಸೆಯ ತಂದೆ. ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಇರುವೆ ನೀನು, ಎಲ್ಲೋ ಇರುವೆನು ನಾನು, ನಮ್ಮಿಬ್ಬರ ನಡುವಿನಲ್ಲಿ. ಎಲ್ಲೋ ಇರುವೆ ನೀನು, ಎಲ್ಲೋ ಇರುವೆನು ನಾನು, ನಮ್ಮಿಬ್ಬರ ನಡುವಿನಲ್ಲಿ. ಜನಕನಾದ ದಕ್ಷದೇವನಿಗೆ ಕರುಣೆ ಇರದಂತಾಯಿತು. ಸುಧೀರ ಬೇಡಿಕೆಯನ್ನು ನಿರಾಕರಿಸಿರುವನು. ನನ್ನ ಪತಿಗಾದ ಮಂಗಳವನ್ನು ಏನೆಂದು ಹೇಳಲಿ? ಅವನಿಲ್ಲ ಚಂದ್ರಲೋಕದಲ್ಲಿ.
ಅಂಧಕಾರದಲ್ಲಿ ಕವಿತೆ ನಯನ ಚಂದ್ರಲೋಕದ ಭಾಗ್ಯವೇ ದಹನ ಚಂದ್ರಲೋಕದ ಭಾಗ್ಯವೇ ದಹನ ರೋಹಿಣಾ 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 ವನಿತಾ ಪ್ರೇಮ ಮನತೆ ಹಿತ ನೋಡೆ ವನಿತಾ ಪ್ರೇಮ ಮನತೆ ಹಿತ ನೋಡೆ ಮನದ ಸರಸವು ಮದನದ ಸರವರು ಮನದ ಸರಸವು ಮದನದ ಸರವರು ವನಿತಾ ಪ್ರೇಮ ವನಿತಾ ತನುವಿನ ಚಲುವು ನರಕಾಯಾತನೆ ತನುವಿನ ಚಲುವು ನರಕಾಯಾತನೆ ಕೇಸರಾಸಿಯು ಯಮನ ಪಾಸವು ಕೇಸರಾಸಿಯು ಯಮನ ಪಾಸವು ವನಿತಾ ಪ್ರೇಮ ವನಿತಾ ಪ್ರೇಮ ಕೊಳಚೆ ನೀರಿನ ಬಯಲಿನ ಬಾಳು ಕೊಳಚೆ ನೀರಿನ ಬಯಲಿನ ನೀರು ಹಳಲಿನ ಸುಳಿಯೋ ಬಯಲಿನ ಬಾಳು ಹಳಲಿನ ಸುಳಿಯೋ ಬಯಲಿನ ಬಾಳು ವನಿತಾ ಪ್ರೇಮ ವನಿತಾ ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾಪತಿ ಎಂದು ಹೆಸರಾಂತ ನನಗೆ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಳದ ರಾಣಿ ಆ ರೋಹಿಣಾ ಸತಿಯ ಅಮೋಘವಾದ ಪ್ರೇಮನಿಂದ ನನಗೆ ಅಮಂಗಳ ನಮ್ಮ ಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜೆ ದೇವನಾದ ಆ ರೋಹಿಣಾ ಪಿತ ದಕ್ಷ ದೇವನಿಂದ ನನಗೆ ಅಮಂಗಳ.
ಬೆಳಕ್ಕೆ ನನ್ನ ಪಿತನಲ್ಲಿ ನಿಮ್ಮ ಮಂಗಳ ದೋಷವನ್ನು ತಲೆಯಲ್ಲಿ ಹೊತ್ತು ಮೀರುತ್ತಿರುವ ದೌರ್ಭಾಗ್ಯಳಿ ನಾನು ಸ್ವಾಮಿ. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಸ್ವಾಮಿ, ನಿಮಗೆ ಕಣ್ಣಿಲ್ಲವೇ? ಕಣ್ಣು ಕಣ್ಣಿನ ಕಾಂತಿಯನ್ನು ಅಪಹರಿಸಿದನ ಆ ರೋಹಿಣ ಪಿತದಕ್ಷ ದೇವ. ಸುರಂಗದಿಂದ ಹೊರಹೊಮ್ಮಿದ ಅಗ್ನಿಜ್ವಾಲೆಯಿಂದ ನೀಡು ಮೋಡದಿಂದ ನೋಡುತ್ತಿದ್ದ ನಿಮಗಾಯಿತು ಈ ದುರ್ದೋಷ ನನ್ನಿಂದ ಸ್ವಾಮಿ. ಕವಿದು ಕತ್ತಲೆಯು ಕವಿದು ನೋಡುತ್ತಿದೆ ದಶ ದಿಕ್ಕುಗಳನ್ನು. ಅದೇ ಆ ದಕ್ಷಿಣ ಬಂಧನಿಂದ ಉಂಟಾದ ಬಲಹೀನತ್ವ. ಅದಿರಲಿ, ನೀನು ಯಾರು? ನನಗಾಗಿ ಮರುಗುತ್ತಿರುವ ಪೈಶಾಚವೋ ಅಥವಾ ಧೂಮದೇವಿ? ನಾನು ಪತಿಯ ಪ್ರೇಮಕ್ಕಾಗಿ ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚವು. ನನ್ನ ಪತಿಯ ದಿನಚರಿಯ ಬೆಳಕಿನಲ್ಲಿ ಧೂಮದೇವಿ, ಆ ಚಂದ್ರಮನ ಪತ್ನಿ ರೋಹಿಣಿಯೇ ನಾನು ಸ್ವಾಮಿ. ರೋಹಿಣ, ಚಂದ್ರಮ, ರಂಭಾದಿ ಶ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವರ ಪವಿತ್ರ ಕೋಮಲವಾದ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ದೇವಗುರುವಾದ ಅಂಗೀರಸನ ಸ್ವಾಸ್ತಿ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ? ದೇವ, ಇದಕ್ಕೆಲ್ಲ ನಾನೇ ಕಾರಣ. ಹುಟ್ಟುವಾಗ ವಿಧಿ ಏಕೆ ನನಗೆ ಇಂತಹ ಸೌಂದರ್ಯವನ್ನು ಸೃಷ್ಟಿಸಿದನು? ನಿನ್ನ ಪ್ರೇಮವೇ ನಮಗೆ ಸಾಕ್ಷಿಕವಾದ ದೈವವಾಗಿರುವುದು. ಪ್ರೇಮ ಅಯ್ಯೋ, ಆಳು ಪ್ರೇಮವೇ ಬಂದ ಬದಲಾವಣೆಯನ್ನು ಹಿಂಬುಗೊಳಿಸಿ ಮೂಕ ಪ್ರಾಣಿಗಳನ್ನು ಸುರದೈವರ ಗಂಧರ್ವದ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂದಣದಲ್ಲಿ ಕುಳಿತಿದ್ದ ಹಣವಂತನನ್ನು ಹತಭಾಗ್ಯನಾಗಿ ಮಾಡುವುದೇ ಹಾಳು ಪ್ರೇಮ. ಸೌಗಂಧದ ಸೌರಭದಿಂದ ಅಲಂಕೃತನಾದ ಮನ್ಮಥನ ಪಡೆಯುವ ಸುಂದರ ರೂಪನ್ನೆತ್ತಿ ವಿಕಾರಗೊಳಿಸುವುದೇ ಹಾಳು ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನು ನಿನ್ನ ಪ್ರೇಮನಾಥನಲ್ಲ. ಹಾಗಾದ್ರೆ ಮತ್ಯಾರು? ನಾನೋರ್ವ ಅನಾಥ ರೋಹಿಣ, ನಾನೊಬ್ಬ ಅನಾಥ. ಇಲ್ಲ, ಅನಾಥ ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಹಸು ರಂಬೆಗಳಿಗುಂಟು ವೃಕ್ಷಗಳ ಪ್ರೇಮ. ನಮಗಿಲ್ಲವೇ ಚಂದ್ರಮ ದಾಂಪತ್ಯದ ಪ್ರೇಮ? ರೋಹಿಣ, ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷುಕಿ, ದಾರಿಯನ್ನು ಬಿಡು. ಚಂದ್ರಮ, ನಿನ್ನಂತ ಅನೇಕ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರಿ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಪ್ರೇಮವನ್ನು ನೋಡಿದ ಮಣ್ಣುಗೂಡುವುದು ಹಾಳು ಜನ್ಮ. ನಿನ್ನಂತ ಹೆಣ್ಣು ಬೊಂಬೆಗಳ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗೆಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಉಷ್ಟ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಸಿಕನಂತೆ ಅವರ ಜೀವಿತವು ವ್ಯರ್ಥವಾಗುವುದು. ಹೆಣ್ಣಿನ ಜೀವನವನ್ನು ಕಂಡು ಹಿಗ್ಗುವ ಜೀವಿಗಳ ಪಾಡು. ದೆಸಗೆಟ್ಟು ಹಂಬಲಿಸಿ ಬಯಲನ್ನು ನೋಡಿ ಬೊಗಳುವ ನಾಯಿಯ ಬಾಳು. ಚಲುವೆಂದು ಹೆಸರಾಂತ ಮಾನನೀಯ ಶರೀರವು ಮಾಂಸಖಂಡಗಳ ಮನೆಯಾಗಿರುವುದು. ಮಾನನೀಯ ಕುಚಗಳು ಮರಳುಗಾಡಿನ ಅಗ್ನಿಕೆಂಡವಾಗಿರುವುದು. ನಿಡುಕೇಸುರಾಶಿ ಯಮಪಾಸವನ್ನರಿಯದೆ ಬಾಳುವ ಪ್ರಾಣಿಗಳ ಬಾಳು. ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆ ಅಂತಾಗಿರುವುದು ರೋಹಿಣ, ನರಿಯ ನಾಲಿಗೆ ಅಂತಾಗಿರುವುದು. ಯೋಚಿಸಬೇಡ ಪ್ರೇಮದೇವ, ಮಮತೆಯಿಂದ ನೀನು ಪ್ರೇಮ ಭಿಕ್ಷೆಯನ್ನು ಬೇಡುವೆನು. ಸೆರಗೊಡ್ಡಿ ಸೆರಗಿನ ಮನೆಯಲ್ಲಿ ಬೇಡಿಕೊಳ್ಳುವೆನು ದೇವ. ಸೆರಗಿನ ಮನೆ? ಇದು ಸೆರಗಿನ ಮನೆ ಅಲ್ಲ, ಇದೊಂದು ಮೃತ್ಯು ದೇವಿಯ ಪ್ರೇಮ ಮಂದಿರ.
ನೀನಲ್ಲವೇ ನನ್ನ ಪ್ರೇಮ ದೇವಿಯ ಮೃತ್ಯು ದೇವಿ. ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನನ್ನು ಮೊರೆ ಹೊಕ್ಕಿ ಬೇಡುವೆನು. ಆ ಪರಮೇಶ್ವರನಲ್ಲಿ ಅವನೋರ್ವನೇ ಪ್ರೇಮದ ಮಮ ದೇವ. ಆ ಪರಮೇಶ್ವರನ್ನು ಸೆರೆಗೊಡ್ಡಿ ಅನಂತರ ನಿನ್ನನ್ನು ಸಂಧಿಸುವೆನು. ಗಂಗಾಧರ, ಪರಮೇಶ್ವರ